ರಾಗಿ ಬಾಲ್ ತಲ್ಕಾಯಿ ಕೂರ ಆಲ್ ಕೀಪಿಂಗ್ ಇನ್ ದ ಪ್ಲೇಟ್ಸ್ ಬಟ್ ನಾಟ್ ಗಿವಿಂಗ್ ಪರ್ಮಿಷನ್ ಟು ಈಟ್. ಬಟ್ ಇದೇನಿದೆ ಎಸ್ಪೆಷಲಿ ಹಿಂಗೆ ಬಂದಿರೋದು ಇದು ಮಾತ್ರ ಸೈಕಾಗಿದೆ, ಒಂಥರ ಎಮ್ ಶೇಪಲ್ಲಿ ಏನಿದೆ. ಇದೇ ನನ್ನ ಕೊನೆ ವ್ಲಾಗ್ ಟಿಲ್ ದ ನೆಕ್ಸ್ಟ್ ಫ್ಯೂ ಮಂತ್ಸ್. ಸೊ ಅಲ್ಲಿ ತನಕ ಟೇಕ್ ಎ ಬ್ರೇಕ್ ಆ್ಯಂಡ್ ಸ್ಟೇ ಟ್ಯೂನ್ಡ್. ನೆಕ್ಸ್ಟ್ ವ್ಲಾಗ್ ಏನಿದೆ ಒಂದು ದೊಡ್ಡ ಅಡ್ವೆಂಚರ್, ದೊಡ್ಡ ಸರ್ಪ್ರೈಸಿಂದ ಬರ್ತೀನಿ. ಅಂಟಿಲ್ ದೆನ್ ಸ್ಟೇ ಟ್ಯೂನ್ಡ್ ಆ್ಯಂಡ್ ಕೀಪ್ ವಾಚಿಂಗ್. ಮ್ಯಾಗ್ನೆಟ್ ಕ್ಯಾಬಿನ್ ಆಫ್ ಗೂಡ್ಸ್ ಟ್ರೈನ್. ಆ ಬೆಟ್ಟ ಏನು ಕಾಣಿಸ್ತಿದೆ ಅದನ್ನು ಹತ್ತಾದ್ಮೇಲೆ ನಮ್ಮ ಟ್ರೆಕ್ಕಿಂಗ್ ಏನಿದೆ, ಟ್ರೆಕ್ಕಿಂಗ್ ಅನ್ನಲ್ಲ, ಇದನ್ನ ಶಾರ್ಟ್ ಟ್ರೆಕ್ಕಿಂಗ್ ಹೈಕಿಂಗ್ ಥರ. ಸೊ ಅದು ಫಿನಿಶ್ ಆಗುತ್ತೆ. ಹ್ಞೂ 600ಗೆ. ಸೊ ದಿಸ್ ವಿಲ್ ಬಿ ದ ಲಾಸ್ಟ್ ವ್ಲಾಗ್ ಟಿಲ್ ದ ನೆಕ್ಸ್ಟ್ ಮೇ ಬಿ ಮೇ ತನಕ ಅಥವಾ ಏಪ್ರಿಲ್ ಎಂಡಿಂಗ್ ಅಥವಾ ಮೇ ತನಕ ಯಾವುದೇ ಒಂದು ವ್ಲಾಗ್ಸ್ ಮಾಡೋದಿಲ್ಲ. ಸೊ ಸ್ಕೆಡ್ಯೂಲ್ ಸ್ವಲ್ಪ ಟೈಟಾಗಿರುತ್ತೆ. ಸೊ ಅದರಿಂದ ಮೇ ಬಿ ನೆಕ್ಸ್ಟ್ ಏಪ್ರಿಲ್ ಅಥವಾ ಮೇ ತನಕ ನೋ ವ್ಲಾಗ್ಸ್. ವೆಲ್ಕಮ್ ಬ್ಯಾಕ್. ವಿ ಆರ್ ಆನ್ ದ ಪಾತ್ ವೇ ಟುವರ್ಡ್ಸ್ ದಟ್ ಹಿಲ್. ಎಲ್ಲ ಡೆಡ್ ಎಂಡ್, ಎಲ್ಲ ರಸ್ತೆಗಳು ಮುಚ್ಕೊಂಡೋಗಿದೆ. ಇವನಿಗೆ ದಾರಿ ಗೊತ್ತಾಗ್ತಿಲ್ಲ. ನಾವು ದಾರಿ ಫೈಂಡ್ ಮಾಡೋಣ. ನೀಗೆ ಸಿಕ್ಕಿಂದವ್ ನೀಕಿ, ನಾಲ್ಕು ಸಿಕ್ಕಿಂದವ್ ನಾಕಿ. ತಲಕಾಯಿ ಕೂರ ಸಿಗ್ಗಲದ ತಿನ್ನడానికి. ಯಾರೇ ರೆಡ್ಡಿ, ವೀರಸಿಂಹಾರೆಡ್ಡಿ. సిగ్గులేదా నీకు? కాదురా, మంచి ఐటములు పెట్టించి తినొద్దంటే ఇట్లా ఉండేది వాడు దునియా విజయ్. ఒక ముద్ద, ఒక తలకాయ ముద్ద, రాగి బాల్ తలకాయ కూర ఆల్ కీపింగ్ ఇన్ ద ప్లేట్స్ బట్ నాట్ గివింగ్ పర్మిషన్ టు ఈట్. ఏం పాటరా అది దాంట్లో వరలక్ష్మిది? వీరసింహ విలన్నా కాదు, దునియా విజయ్కి ఏం కావాలా? అవునా, నీకు చెప్తే బాగుండేది. అది ఉండేది, అది ఒక సస్పెన్స్. ఓహో, ಲುಕ್ ಫಾರ್ ದ ಸ್ನೇಕ್ಸ್. ಹಾವುಗಳಿಗೆ ಒಂದು ಹದ್ದಿನ ನೋಟ ಇಡಬೇಕು, ಎಲ್ಲಾದರೂ ಹಾವು ಬರ್ಬೋದು. ನಮ್ಮ ರೆಡ್ಡಿ ಹಾವು ಕಿಂಗ್ ಇಲ್ಲೇ ಇದ್ದಾನೆ ಹಾವು ಹಿಡಿಯೋಕ್ಕೆ. ನಾವು ఇట్స్ అనదర్ డెడ్ ఎండ్. పదర్రీ వాళ్ళు నడుచుకోపోతాం అయ్యాలి. ఏ రారా పోచ్రే, ఆడ రంచి కష్టం ఉంటుంది. ఆమె పోయొచ్చు. అదేరా లైట్ కమ్ దగ్గరికి మనం పోలేడు. లైట్ కమ్ దగ్గర రీచ్ అయితే we have achieved halfway towards the hill. నీకు అవును టీచర్ కొట్టుతారా? నీకు కొడతానే ఉండలే. నాకు ఒక దినము కొట్టలేదురాప. దానికే కొడతా ఉండి మిమ్మల్ని కుక్కలు కొట్టినట్లు కొడతా ఉంటున్నాను. ఇవిడ అవక పోలా. యూ ఎంజాయ్డ్ ఆల్ కుటింగ్స్. School memories are always sweet now, sour then. 5-6 countries are very, very less. We got to explore as much as possible. ಗಂಧದ ಗುಡಿ ಹಾಫೇ ಅಪ್ಪು, ಇನ್ನು ಅರ್ಧ ಬಾಕಿ ಇದೆ. ಅಲ್ಲಿ ಬೆಟ್ಟ ಏನು ಕಾಣಿಸ್ತಿದೆ ಇಲ್ಲಿ, ಆ ಬೆಟ್ಟದ ಹಿಂದ್ಗಡೆ ರೈಲ್ವೆ ಸ್ಟೇಷನ್ ಇದೆ. ನಿಮಗೆ ಡಿಸ್ಪ್ಲೇಲಿ ಹತ್ರದಲ್ಲಿ ಕಾಣಿಸಿರ್ಬೋದು ಕ್ಯಾಮ್ರಾದಲ್ಲಿ. ಬಟ್ ರಿಯಲ್ ಡಿಸ್ಟೆನ್ಸ್ ಏನಿದೆ ಆಲ್ಮೋಸ್ಟ್ 4 to 5 ಕಿಲೋಮೀಟರ್ಸ್ಗಿಂತ ಜಾಸ್ತಿ ಕವರ್ ಆಗುತ್ತೆ. ಅಲ್ಲೇನು ಕಾಣಿಸ್ತಿದೆ ಅದು ಆ ಬೆಟ್ಟದ ಹಿಂದ್ಗಡೆ ರೈಲ್ವೆ ಸ್ಟೇಷನ್ ಇದೆ. ಸೊ ಅಲ್ಲಿಂದ ಅಲ್ಲಿಗೆ 5 ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿ ನಾವು ರೆಡಿ. ಸೊ ದಟ್ಸ್ ಇಟ್, ಇನ್ ಹಾಫ್ ವೇ ಇದೆ. ಲೆಟ್ಸ್ ಕಂಟಿನ್ಯೂ. ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. 75% ಕಂಪ್ಲೀಟ್. ಆ ಟಾಪಿಗೆ ರೀಚ್ ಆಗಬೇಕೀಗ ಅಷ್ಟೇ. ಇಲ್ಲಿಂದ ಏನೇನು ಸಣ್ಣಗೆ ಕಾಣಿಸುತ್ತೋ ಕ್ಯಾಮ್ರಾಗೆ, ಇಲ್ಲಿಂದ ನೋಡೋಕ್ಕೆ ತುಂಬ ಲಾರ್ಜ್ ಆಗಿರುತ್ತೆ. ರಿಯಾಲಿಟಿ ಈಸ್ ಫಾರ್ ಡಿಫ್ರೆಂಟ್ ಫ್ರಮ್ ವಾಟ್ ಯು ಸಿ.
ಕೀಪ್ ವಾಚಿಂಗ್. ಟಫೆಸ್ಟ್ ಪಾರ್ಟ್ ಏನಿದೆ ಅದು ಆಲ್ಮೋಸ್ಟ್ ಡನ್. ಸೊ ಏನೇನಿದ್ರು ಈ ಥರ ನಡ್ಕೊಂಡು ಹೋಗ್ತಾ ಇರೋದು. ಓಹ್, ಕ್ಯಾಕ್ಟಸ್ ಆ್ಯಂಡ್ ರಾಕ್ಸ್, ಬಿಗ್ ರಾಕ್ಸ್ ಆ್ಯಂಡ್ ಬೌಲ್ಡರ್ಸ್ ಎವ್ರಿವೇರ್. ಸೊ ಇಲ್ಲಿಗೊಂದು ಸಾರಿ ನೈಟ್ ಅಡ್ವೆಂಚರ್ ಅಂತ ಏನು ಬಂದಿದೆ, ಆ ಟೈಮಲ್ಲಿ ತುಂಬ ಫಾಸ್ಟಾಗಿ ಹತ್ತಿದೆ. ಬಟ್ ದಿಸ್ ಟೈಮ್ ಆ್ಯಸ್ ಇಟ್ ಈಸ್ ಟೂ ಸನ್ನಿ, ಸ್ವಲ್ಪ ಟೈಮ್ ತಗೊಂಡೆ. ಅಮೇಝಿಂಗ್ ವ್ಯೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿಂದ. ಲೆಟ್ ಮಿ ಶೋ ಯು. ಆನೆಗಳ ಪ್ರದೇಶ, ಆನೆಗಳ ನಾಡು ಈ ಕಾಡು. ಸೊ ವೇರ್ ಆಲ್ಮೋಸ್ಟ್ ದೇರ್. ಆ ಬೆಟ್ಟ ಏನು ಕಾಣಿಸ್ತಿದೆ ಅದನ್ನು ಹತ್ತಾದ್ಮೇಲೆ ನಮ್ಮ ಟ್ರೆಕ್ಕಿಂಗ್ ಏನಿದೆ, ಟ್ರೆಕ್ಕಿಂಗ್ ಅನ್ನಲ್ಲ ಇದನ್ನ, ಶಾರ್ಟ್ ಟ್ರೆಕ್ಕಿಂಗ್ ಹೈಕಿಂಗ್ ಥರ. ಸೊ ಅದು ಫಿನಿಶ್ ಆಗುತ್ತೆ. ಈ ನೇಚರ್ಗೆ ಹೊಲ ಗೊತ್ತಿಲ್ಲ ಇನ್ನು ಎಷ್ಟು ವರ್ಷ ಈ ನೇಚರ್ ಇರುತ್ತೋ. ಆಲ್ರೆಡಿ ಲೆಗ್ ಸೈಡ್ ಏನಿದೆ ತೋರಿಸ್ತೀನಿ, ಹತ್ತು ಕಡೆ ಹೋಗಿ. ಆಲ್ರೆಡಿ ಕ್ರಷರು ಮತ್ತು ಗ್ರಾನೈಟ್ ಪ್ಲ್ಯಾಂಟ್ಸು ಅದು ಇದು ಸ್ಟಾರ್ಟ್ ಮಾಡಿ ಒಂದು ಕಡೆ ಕೊರಿತಾ ಇದ್ದಾರೆ ಬಂಡೆನ. ಇನ್ನು ಈ ಸೈಡ್ ಬಾಕಿ ಇದೆ ನೋಡಿ. ಈ ಸೈಡ್ ಹೆಂಗಿದೆ ಅಂದರೆ ಒಂಥರ ಬೇರೆ ಬೇರೆ ಆಕಾರಗಳು, ಹಿಂಗೋಗಿ ನಾರ್ಮಲ್ ಬೆಟ್ಟಗಳಂಗಿರುತ್ತೆ, ಬೆಟ್ಟ ಗುಡ್ಡಗಳು. ಈ ವೆಸ್ಟರ್ನ್ ಘಾಟ್ ಸೈಡು ಅದೇ ಥರ ಇದೆ ಇಲ್ಲಿ. ಜಸ್ಟ್ ಅಮೇಝಿಂಗ್. ಸೊ ನಿಮಗೆ ನೆನಪಿರಬೇಕು, ವ್ಲಾಗ್ಸ್ ಯಾರು ನೋಡಿರ್ತೀರೋ 2021 ನವಂಬರ್ 8 ಇರಬೇಕು, ನವಂಬರ್ 8 9 ಇಲ್ಲೇ ಬಂದು ಆಲ್ಟ್ ಆಗಿದ್ದೆ. ಶಿವನ ಗುಡಿ ಇಲ್ಲೇ, ನಮ್ಮ ಪ್ಯಾಲೇಸ್ ಇದೇ ಆಗಿತ್ತು. ಸೊ ಹತ್ತು ಕಡೆ ಏನಿದೆ, ಹತ್ತು ಕಡೆ ಒಂಥರ ಕಂಪ್ಲೀಟ್ಲಿ ಗ್ರೀನರಿ ಬೆಟ್ಟ ಗುಡ್ಡಗಳು. ಬಟ್ ಈ ಸೈಡ್ ಏನಿದೆ ಬರೀ ರಾಕಿ ಟೈಪು, ಒಂಥರ ಬೋಲ್ಡರ್ಸ್ ಏನಿದ್ದಾವೆ, ಬೋಲ್ಡರ್ಸ್ ಫಾರ್ಮೇಷನ್. ಸೊ ಆ ಥರ ಇದೆ ಈ ಸೈಡು. ನಥಿಂಗ್ ಮಚ್ ದಿಸ್ ಸೈಡ್, just a few rocky outcrops, but that side it is completely filled with greenery and mountains, you can see there. So ಅಷ್ಟೇ. ಈ ವ್ಲಾಗ್ ಅಷ್ಟೇನು ಇನ್ಫಾರ್ಮೇಟಿವ್ ಆಗಿಲ್ಲ, ಕಾರಣ ಯಾಕಂದರೆ ಇದು ನನ್ನ 6th ವಿಸಿಟ್ ಇಲ್ಲಿಗೆ. ಆ್ಯಂಡ್ ವ್ಲಾಗ್ ಅಪ್ಲೋಡ್ ಮಾಡಿದ್ರೆ ಇದು ಆಲ್ಮೋಸ್ಟ್ 3rd ಟೈಮ್ ಅಪ್ಲೋಡ್ ಮಾಡ್ತಿರೋದು. ಒಂದು ನೈಟ್ ಅಡ್ವೆಂಚರ್ ಅಂತ ಬಂದಿದೆ, ಇನ್ನೊಂದು ಸಾರಿ ಹಿಚ್ ಹೈಕಿಂಗ್ ಮಾಡ್ಕೊಂಬಂದೆ ಡ್ರಾಪ್ ಕೇಳಿಕೊಂಡು. ಸೊ ಅದು ಸೆಕೆಂಡ್ ಒನ್ನು, ಇದು ಥರ್ಡ್ ಒನ್ನು, ಮತ್ತು ಇದಕ್ಕೆ ಮುಂಚೆ 3 ಟೈಮ್ಸ್ ಬಂದಿದೆ. ಸೊ ದ್ಯಾಟ್ಸ್ ಇಟ್ ಫ್ರಮ್ ದಿಸ್ ವ್ಲಾಗ್. ಕೀಪ್ ವಾಚಿಂಗ್. ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನೋಡ್ತಾ ಇರಿ. ಈ ಕ್ರಷರ್ ನಿಂಗೆ ಕಳ್ಸಿದ್ಲೆ ಈ ಕಡೆ ಟ್ರೈನಿಗೆ ಹೋಗ್ತಾರಾ? 600ಕ್ಕೆ ಹೋಯ್ತು ಬೆಂಗಳೂರು ಜೆಸಿಬಿಲೇ ಇರ್ತಲ್ಲ ಇದು. ಹಾಂ ಇದೇನು ತಿರ್ಗಾ ಅವ್ರು ಆಡ್ನಿ ಕೈ ಹಿಡಿಕೊಂಡಿದೆ ಅವಂತ పంపిస్తాడు తిరిగా. ఇది ఇక్కడ ఒకేతా ఉంది కదా ఢిల్లీ, ముందు రోజు ఆడ వరకు నిలిచింది కదా, దగ్గరగా ఉండేది చెప్పేసుకుంది దాన్ని.